ಈಗಲೇ ಚಂದಾದಾರರಾಗಿ ನಿಮ್ಮ ನೆಚ್ಚಿನ ಶೋಗಳನ್ನು ನೋಡಿ. ನೋಡ ನಿನ್ ಹೆಂಡತಿ ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ. ನಿನ್ ಹೆಂಡತಿನೇ ನಿಂಗೆ ಸಪೋರ್ಟ್ ಮಾಡಲ್ವಲ್ಲೋ, ನಿಂದು ಒಂದು ಜನ್ಮನ ನಾಚಿಕೆ ಆಗ್ಬೇಕು. ತೂ ಗೆಳೆಯ ಅವಳೇನ್ ಸೀರಿಯಸ್ ಆಗಿ ಹೋಗುದ್ಲು ಅಂತ ಅನ್ಕೊಂಡ, ತಮಾಷೆ ಕಣ. ಇನ್ನೊಂದ್ಸತಿ ಹೋಗಿ ಮತ್ತೆ ಉಗ್ದು ನನ್ನ ಎನರ್ಜಿ ಟೈಮ್ ಬೇರೆ ವೇಸ್ಟ್ ಮಾಡ್ಕೊಡ್ಲಾ? ಅದೇನು ಅಂದ್ರೆ ಸುಮ್ನೆ 4 ಜನದ ಮುಂದೆ ಇವಳು ಈ ತರ ಅನ್ನೋದಷ್ಟೇ, ಒಳಗಡೆ ನಮ್ಮಲು ಬೇರೆ ತರನೇ. ಏನೋ ಚಿನ್ನ ಮತ್ತೆ ತಮಾಷೆ ಮಾಡಿದ್ಲು ನೋಡು. ಸರಿ, ಇವಾಗ ಏನ್ ಮಾಡೋದು? ಈ ಫೈರ್ ಎಲ್ಲ ವೇಸ್ಟ್ ಆಗ್ತಾ ಇದೆಯಲ್ಲ, ಏನಾದ್ರು ಬೇಕಲ್ಲ? ಕೆಲಸ ಮಾಡೋ, ಸೆಕೆಂಡ್ ಹನಿಮೂನ್ ಪ್ಲಾನ್ ಮಾಡ್ಬಿಡು. ಏನಂತೀಯ? ಇದು ತಮಾಷೆಗೆನೆ. ಹಲೋ, ತಮಾಷೆಗಲ್ಲಪ್ಪ, ಸೀರಿಯಸ್ ಆಗಿ ಉಗ್ದಿದ್ದು. ಬೇಕಿತ್ತಾನೆ ಇವೆಲ್ಲ ನಿನ್ಗೆ? ಬೇಕಿತ್ತಾ? ಇರ್ಲಿ ಬಿಡು, ಬಿಟ್ಟೋಗಿ ವಿಷಯ ಇಲ್ಲೇ ಬಿಟ್ಟು ಹಾಕ್ಬಿಡು. ಕಂಟಿನ್ಯೂ ಮಾಡೋದ್ ಬೇಡ. ನಾನು ಎಷ್ಟು ಮುಗಿಸ್ಕೊಳ್ಳೋ. ದುಃಖ ಆದಾಗ, ಸಂತೋಷ ಆದಾಗ ಲೆವೆಲ್ ತರೋದಕ್ಕೆ ಜೊತೆಗೆ ಸಂಗೀತ ಇರ್ಬೇಕಣ್ಣ. ಯಾವಳ ಅವಳು ಸಂಗೀತ? ಸಂಗೀತ ಅಂದ್ರೆ ಅವಳು ಯಾರು ಅಂತಾಳಲ್ಲ ಅಮ್ಮ. ಹಾಡು ನಾನು ಹೇಳಿದ್ದು. ಸಂಗೀತ ಅಂದ್ರೆ ಯಾವಳೋ ಅಲ್ಲ. ಅಪ್ಪ, ಇದು ಅಂತ್ಯಾಕ್ಷರಿ ಆಡೋಣ. ಆಯ್ತು, ಶುರು ಮಾಡೋ. ಇನ್ನ ನಾನೇ ಶುರು ಮಾಡ್ಬೇಕು, ನೀವು ಮಾಡ್ತೀರಾ? ಹೌದಪ್ಪ, ಗಂಟೆ ಬೇರೆ ಚೆನ್ನಾಗಿಲ್ಲ, ಸ್ವಲ್ಪ ಇಂಪಾಗಾಡು ಕಿವಿ ಎಲ್ಲ. ಅಪ್ಪ ಸಾಕತ್ತಾಗಿ ಆಡ್ತೀನಿ, ನನ್ ಗಂಟ್ಲ ಬಗ್ಗೆ ಡೌಟ್ ಏನ್ ಬೇಡ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ. ನಾನು ಸ್ನೇಹಜೀವಿ, ನೀನು ಸ್ನೇಹಜೀವಿ, ಲೋಕದಲ್ಲಿ ಚಿರಂಜೀವಿ, ಹಾಡುಬಾರು ಪ್ರೇಮ ಜೀವಿ. ಶ್ರೀಚಕ್ರಧಾರಿಗೆ ಶಿರವಾಗಿ ಲಾಲಿ, ಸೂಪರ್ ಸೂಪರ್. ಅದ್ಗೆ ಎಷ್ಟು ಚೆನ್ನಾಗಿ ಆಡಿದ್ರಲ್ಲ. ನಿಮ್ಮ ಹಾಡು ಕೇಳ್ತಿದ್ದಾಗೆ ಟಕ್ಕಂತ ನನಗೆ ಫ್ಲಾಶ್ ಆಯ್ತು. ಗೆಳೆಯ, ಈಗ ಹುಟ್ಟೋ ಮಗುಗೆ ನೀನು ಅದ್ಗೆ ಏನಂತ ಹೆಸರಿಡ್ಬೇಕು ಅಂತ ಇದ್ದೀರಿ? ಆನಂದ್, ಏನು ಅಂತ ಕೇಳ್ತಿದ್ಯಾ? ಇದು ಹೇಗಿದೆ ಅಂದ್ರೆ, ಗಾಡಿ ತಗೊಳಕ್ ಮುಂಚೆನೆ ನಂಬರ್ ಪ್ಲೇಟ್ ಬರ್ಸ್ದಂಗಿದೆ. ಅದಕ್ಕಿನ್ನೂ ಟೈಮ್ ಇದೆ. ಪ್ರಾಡಕ್ಟ್ ರೆಡಿಯಾಗಿ ಬಂದ್ಮೇಲೆ ತಾನೆ ಮುಂದೇನ್ ಮಾಡೋದು ಅಂತ ಡಿಸೈಡ್ ಮಾಡೋದು. ಇನ್ನು ಮಗುನೇ ಹುಟ್ಟಿಲ್ಲ, ಆಗ್ಲೇ ಹೆಸರಂತೆ ಹೆಸರು. ಮಗು ಹುಟ್ಟಿದ್ಮೇಲೆ ಹುಟ್ಟೋ ಮಗು ಗಂಡು ಹೆಣ್ಣು, ಅದು ಹುಟ್ಟೋ ರಾಶಿ ನಕ್ಷತ್ರ ಮುಹೂರ್ತ ಎಲ್ಲ ನೋಡ್ಕೊಂತಾನೆ ಹೆಸರಿಡ್ತಾರೆ. ಇಷ್ಟ ಬೇಗ ಇಟ್ಬಿಡ್ತಾರಾ? ಇವಾಗ ಅದೆಲ್ಲ ಏನಿಲ್ಲ ಕಣೆ. ನೋಡ, ಶಾಸ್ತ್ರಕ್ಕೆ ಅಂತ ಒಂದು ಹೆಸರಿಡ್ತಾರಲ್ಲ, ಅದಕ್ಕೆ ರಾಶಿ ಕುಲ ಗೋತ್ರ ನಕ್ಷತ್ರ ಎಲ್ಲ ಬೇಕು. ಪ್ರೀತಿಯಿಂದ ಮನೇಲಿ ಕರಿಯಕ್ಕೆ ಇಟ್ಕೋತಾರಲ್ಲ, ಅದಕ್ಕೆ ಇವೆಲ್ಲ ಏನು ಬೇಕಾಗಿಲ್ಲ. ಇವೆಲ್ಲ ಲೆಕ್ಕ ಇಲ್ಲ. ಯಾವ್ದು ಲೆಕ್ಕಕ್ ಬರಲ್ಲ ಅಂದ್ರೂ ಜೆಂಡರ್ ಲೆಕ್ಕಕ್ ಬರುತ್ತಲ್ವಾ? ಸರಿನಪ್ಪ, ನಿನ್ ಹೆಸರೇ ತಗೋ. ನಿನ್ಗೆ ಆನಂದ ಅಂತ ಇಡೋ ಬದಲು ಸುನಂದ ಅಂತ ಹೆಸರಿಟ್ಟಿದ್ರೆ? ಆನಂದ, ಸುನಂದ, ಸೂಪರ್ ಆಗಿದೆ ಕಣ. ಫ್ಯಾಂಟಾಸ್ಟಿಕ್ ಡಾರ್ಲಿಂಗ್.